ಪನ್ನೀರನ್ನು ಹೆಚ್ಚಾಗಿ ಎಲ್ಲರೂ ತುಂಬಾ ಇಷ್ಟಪಡುತ್ತಾರೆ ಈ ವಿಡಿಯೋದಲ್ಲಿ ಹೋಟೆಲ್ನ ಶೈಲಿಯಲ್ಲಿ ಪನ್ನೀರ್ ಪೆಪ್ಪರ್ ಮಸಾಲವನ್ನು ಹೇಗೆ ಮಾಡೋದು ಅಂತ ನೀವು ನೋಡಬಹುದು ಮನೆಯಲ್ಲಿ ಗೆಸ್ಟ್ ಬಂದಾಗ ಅಥವಾ ಯಾವುದೇ ಗೆಟ್ ಟುಗೆದರ್ ಇರುವಾಗ ಪನ್ನೀರ್ನ ಗ್ರೇವಿ ಮಾಡಬೇಕು ಅಂತ ಅನಿಸಿದ್ರೆ ಇದು ತುಂಬಾ ಒಳ್ಳೆ ಆಪ್ಷನ್ ನಾವಿಲ್ಲಿ ಕೆಲವೊಂದು ಸಾಮಗ್ರಿಗಳನ್ನು ಬೇಯಿಸಿಕೊಂಡು ಅದರ ಪೇಸ್ಟ್ ಮಾಡಬೇಕು ಅದಕ್ಕೋಸ್ಕರ ಒಂದು ಪ್ಯಾನ್ ಅಲ್ಲಿ ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಈ ರೀತಿ ರಫ್ ಆಗಿ ಹೆಚ್ಚಿಕೊಂಡು ಹಾಕಿ ಎರಡು ಮೀಡಿಯಂ ಸೈಜ್ ನ ಟೊಮ್ಯಾಟೋ ಅಥವಾ ಒಂದು ದೊಡ್ಡ ಗಾತ್ರದ ಟೊಮ್ಯಾಟೋವನ್ನು ಈ ರೀತಿ ಹೆಚ್ಚಿಕೊಂಡಿದ್ದಕ್ಕೆ ಹಾಕಿ 2 ಇಂಚಿನಷ್ಟು ಶುಂಠಿಯನ್ನು ಈ ರೀತಿ ತುಂಡು ಮಾಡ್ಕೊಂಡು ಹಾಕಿ 5 ರಿಂದ 6 ಬೆಳ್ಳುಳ್ಳಿ ಎಸಳುಗಳನ್ನು ಸಿಪ್ಪೆ ಸಮೇತ ಈ ರೀತಿ ಜಜ್ಜಿಕೊಂಡಿದ್ದಕ್ಕೆ ಹಾಕಿ 2 ರಿಂದ 3 ಹಸಿಮೆಣಸನ್ನು ಈ ರೀತಿ ಸ್ಲಿಟ್ ಮಾಡ್ಕೊಂಡು ಹಾಕಿ अर्ध टी स्पून जीरिगेयन्नु इदक्के हाकि अर्धदिंद ओंदु टी स्पून उप्पन्नु इदक्के हाक्कोळ्ळि इदन्नु बेयिसिकोळ्ळक्के एष्टु नीरु बेकु अष्टु नीरन्नु हाकिकोळ्ळि मुच्चळवन्नु हाकिकोंडु ओंदु 8 रिंद 10 निमिष इदन्नु बेयिसिकोळ्ळि नाविदन्नु डैरेक्ट् आगि पेस्ट् माडिकोळ्ळुव बदलु बेयिसि पेस्ट् माड्कोळ्तेवे ओंदु 8 निमिषदल्लि इदु चेन्नागि बेंदिदे ಬೇಯಿಸಿ ಪೇಸ್ಟ್ ಮಾಡೋದ್ರಿಂದ ಇದಕ್ಕೆ ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಬರ್ತದೆ ಸದ್ಯಕ್ಕೆ ಗ್ಯಾಸ್ ಅನ್ನು ಆಫ್ ಮಾಡ್ಕೊಂಡು ತಣ್ಣಗಾಗಲಿಕ್ಕೆ ಬಿಡೋಣ ಈ ಗ್ರೇವಿಗೆ ಗೋಡಂಬಿಯ ಪೇಸ್ಟ್ ಅನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳಿ ನಾನು 15 ರಿಂದ 20 ಇಡಿಯಾದ ಗೋಡಂಬಿಯನ್ನು 20 ನಿಮಿಷ ಬಿಸಿ ನೀರಿನಲ್ಲಿ ಹಾಕಿ ನೆನೆಸಿಟ್ಟಿದ್ದೆ ನಂತರ ಅದನ್ನು ಮಿಕ್ಸಿ ಜಾರ್ ಗೆ ಹಾಕೊಂಡು ಈ ರೀತಿ ನುಣ್ಣಗಿನ ಪೇಸ್ಟ್ ತರ ರುಬ್ಬಿಕೊಂಡಿಟ್ಟಿದ್ದೇನೆ ಈ ಪೆಪ್ಪರ್ ಮಸಾಲಾ ಮಾಡ್ಲಿಕ್ಕೆ ನಾನು ಇಲ್ಲಿ 200 ಗ್ರಾಂ ನ ಪನ್ನೀರ್ನ ಬ್ಲಾಕ್ ಅನ್ನು ತೆಗೆದುಕೊಳ್ಳುತ್ತಿದ್ದೇನೆ ನೀವು ಯಾವುದೇ ಪನ್ನೀರ್ನ ಗ್ರೇವಿಯನ್ನು ಸವಿದಿರಬಹುದು ಅದು ಪನ್ನೀರ್ ಯಾವಾಗಲೂ ಕ್ಯೂಬ್ ಶೇಪ್ ನಲ್ಲಿ ಇರ್ತದೆ ಸೋ ನಿಮಗೆ ಎಷ್ಟು ದೊಡ್ಡ ಅಥವಾ ಚಿಕ್ಕ ಗಾತ್ರದ ಪನ್ನೀರ್ ಬೇಕು ಅದರ ತಕ್ಕ ಹಾಗೆ ಕ್ಯೂಬ್ ಶೇಪ್ ನಲ್ಲಿ ಕಟ್ ಮಾಡಿ ಇಟ್ಕೊಳ್ಳಿ ನೀವು ಗ್ರೇವಿಯನ್ನು ಮಾಡುವಾಗ ಈ ಪನ್ನೀರ್ ಅನ್ನು ತುಂಬಾ ಹೊತ್ತು ಹೊರಗೆ ಇಡಬೇಡಿ ಇದನ್ನು ಫ್ರಿಜ್ ನಲ್ಲಿ ಇಟ್ರೆ ಇದರ ಶೇಪ್ ಫರ್ಮ್ ಆಗಿರ್ತದೆ ನೀವು ತುಂಬಾ ಹೊತ್ತು ಪನ್ನೀರ್ ಅನ್ನು ಹೊರಗಡೆ ಇಟ್ರೆ ಅದು ತುಂಬಾನೇ ಸಾಫ್ಟ್ ಆಗ್ತದೆ ಕಟ್ ಮಾಡಿಕೊಳ್ಳುವಾಗನೂ ಶೇಪ್ ಚೆನ್ನಾಗಿ ಬರೋದಿಲ್ಲ ಗ್ರೇವಿ ಮಾಡ್ಲಿಕ್ಕೆ ತುಂಬಾ ಟೈಮ್ ಇದ್ರೆ ಇದನ್ನು ಅಷ್ಟರ ತನಕ ಫ್ರಿಜ್ ನಲ್ಲಿ ಇಟ್ಬಿಡಿ ಇತ್ತ ಬದಿ ನಾವು ಬೇಯಿಸಿಕೊಂಡ ಟೊಮ್ಯಾಟೋ ನೀರಳ್ಳಿ ತಣ್ಣಗಾಗಿದೆ ಅದನ್ನು ಒಂದು ಮಿಕ್ಸಿ ಜಾರ್ ಗೆ ಹಾಕೊಂಡು ಬೇಕಾದಷ್ಟು ನೀರನ್ನು ಹಾಕಿ ನುಣ್ಣಗಿನ ಪೇಸ್ಟ್ ತರ ರುಬ್ಬಿಕೊಳ್ಳಬೇಕು ನೀವು ಇದನ್ನು ಬೇಯಿಸದೆ ಡೈರೆಕ್ಟ್ ಆಗಿ ಟೊಮ್ಯಾಟೋ ನೀರಳ್ಳಿಯ ಪೇಸ್ಟ್ ಮಾಡಿದ್ರೆ ಅದರಲ್ಲಿ ಕಚ್ಚಾ ವಾಸನೆ ಇರ್ತದೆ ಹೋಟೆಲ್ಗಳಲ್ಲಿ ಆರ್ಡರ್ ಬಂದ ತಕ್ಷಣ ಗ್ರೇವಿಯನ್ನು ತಯಾರಿಸೋದ್ರಿಂದ ಇದನ್ನೆಲ್ಲ ಮೊದಲೇ ಬೇಯಿಸಿಕೊಂಡು ಪೇಸ್ಟ್ ಮಾಡಿ ಇಟ್ಕೊಳ್ಳುತ್ತಾರೆ ನಾವೀಗ ಪನ್ನೀರ್ ಪೆಪ್ಪರ್ ಮಸಾಲವನ್ನು ಮಾಡೋಣ ಒಂದು ಪ್ಯಾನ್ ನಲ್ಲಿ 3 ಟೇಬಲ್ ಸ್ಪೂನ್ ಅಷ್ಟು ಫ್ಲೇವರ್ ಇಲ್ಲದ ಅಡುಗೆ ಎಣ್ಣೆಯನ್ನು ಹಾಕಿ ಹೋಟೆಲ್ ನ ತರ ರುಚಿ ಬರಬೇಕಾದ್ರೆ ಎಣ್ಣೆಯನ್ನು ಸ್ವಲ್ಪ ಜಾಸ್ತಿ ಹಾಕಲೇಬೇಕಾಗುತ್ತದೆ ಎಣ್ಣೆ ಬಿಸಿಯಾದ ನಂತರ 1 ಟೀಸ್ಪೂನ್ ಅಷ್ಟು ಸೋಂಪನ್ನು ಹಾಕಿ ಒಂದು ದೊಡ್ಡ ಗಾತ್ರದ ನೀರುಳ್ಳಿಯನ್ನು ಈ ರೀತಿ ಸಣ್ಣಕ್ಕೆ ಹೆಚ್ಚಿಕೊಂಡು ಹಾಕಿ ನೀರುಳ್ಳಿ ಸ್ವಲ್ಪ ಸಾಫ್ಟ್ ಆಗುವ ತನಕ ಇದನ್ನು ಹುರಿಯಿರಿ ನೀರುಳ್ಳಿ ಸಾಫ್ಟ್ ಆದ ನಂತರ 1 ಟೀಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಹಾಕಿ ಇದರ ಕಚ್ಚಾ ವಾಸನೆ ಹೋಗುವ ತನಕ 1 ನಿಮಿಷ ಹುರಿಯಿರಿ ನಾನು ಇದಕ್ಕೆ ಈಗ 1/2 ಟೀಸ್ಪೂನ್ ಅಷ್ಟು ಅರಿಶಿನ ಪುಡಿಯನ್ನು ಹಾಕ್ತೇನೆ ಕಾರಕ್ಕೆ ತಕ್ಕ ಹಾಗೆ ಮೆಣಸಿನ ಹುಡಿಯನ್ನು ಹಾಕಿ 1 ಟೀಸ್ಪೂನ್ ಅಷ್ಟು ಕೊತ್ತಂಬರಿ ಪುಡಿಯನ್ನು ಹಾಕಿ ಇದನ್ನು ಹುರಿಯುವಾಗ ಗ್ಯಾಸ್ ನ ಉರಿ ಮೀಡಿಯಂ ಫ್ಲೇಮ್ ನಲ್ಲಿ ಇರಲಿ ನಾವು ಮೊದಲೇ ತಯಾರಿಸಿದ ನೀರುಳ್ಳಿ ಟೊಮ್ಯಾಟೋ ಪೇಸ್ಟ್ ಅನ್ನಕ್ಕೆ ಹಾಕಬೇಕು ಇದನ್ನು ಮಿಕ್ಸ್ ಮಾಡ್ಕೊಂಡು 1-2 ನಿಮಿಷ ಹುರಿದ್ರೆ ಸಾಕು ಯಾಕಂದ್ರೆ ಆಲ್ರೆಡಿ ನಾವು ಇದನ್ನು ಬೇಯಿಸಿಕೊಂಡಿದ್ದೇವೆ ಅದೇ ಕಚ್ಚಾ ಟೊಮ್ಯಾಟೋ ಮತ್ತು ನೀರುಳ್ಳಿಯ ಪೇಸ್ಟ್ ಅನ್ನು ಹಾಕಿದ್ರೆ ನೀವು ತುಂಬಾ ಹೊತ್ತು ಇದನ್ನು ಸ್ವಲ್ಪ ಬೇಯಿಸಿಕೊಳ್ಳಬೇಕಾಗುತ್ತದೆ ಮೊದಲಿಗೆ ಇದಕ್ಕೆ 1/2 ಕಪ್ ನಷ್ಟು ನೀರನ್ನು ಮಾತ್ರ ಹಾಕಿ ಇದನ್ನು ಚೆನ್ನಾಗಿ ಬೆರೆಸಿಕೊಳ್ಳುತ್ತೇನೆ ಇದೀಗ ಸೆಮಿ ಥಿಕ್ ಗ್ರೇವಿ ಕನ್ಸಿಸ್ಟೆನ್ಸಿ ನಲ್ಲಿ ಇದೆ ಸದ್ಯಕ್ಕೆ ಇದೇ ಕನ್ಸಿಸ್ಟೆನ್ಸಿ ನಲ್ಲಿ ಇರಲಿ ಒಂದಸಲ ರುಚಿಯನ್ನು ನೋಡಿಕೊಂಡು ರುಚಿಗೆ ತಕ್ಕ ಹಾಗೆ ಉಪ್ಪನ್ನು ಹಾಕಿಕೊಳ್ಳಿ 1/2 ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆಯನ್ನು ಸಹ ಹಾಕಿ ಉಪ್ಪು ಸಕ್ಕರೆ ಹಾಕಿದ ಮೇಲೆ ಚೆನ್ನಾಗಿ ಒಂದಸಲ ಬೆರೆಸಿಕೊಳ್ಳಿ
ಈಗ ಇದಕ್ಕೆ ಗೋಡಂಬಿಯ ಪೇಸ್ಟ್ ಅನ್ನು ಹಾಕಿಕೊಳ್ಳಬೇಕು. ಗೋಡಂಬಿಯ ಪೇಸ್ಟ್ ಅನ್ನು ಹಾಕಿ ಬೆರೆಸಿದ ನಂತರ ಇದರ ಕಲರ್ ಸ್ವಲ್ಪ ಚೇಂಜ್ ಆಗ್ತದೆ. ಇದರ ಬಣ್ಣ ಹೋಟೆಲ್ ನಲ್ಲಿ ಸಿಗುವ ಗ್ರೇವಿಯ ಕಲರ್ ತರಾನೇ ಇದೆ ನೋಡಿ. ಪನ್ನೀರ್ ಅನ್ನು ಹಾಕುವ ಮೊದಲು ಇದನ್ನು 2-3 ನಿಮಿಷ ಬೇಯಿಸಿಕೊಳ್ಳಬೇಕು. ಯಾಕಂದ್ರೆ ಪನ್ನೀರ್ ಅನ್ನು ಹಾಕಿದ ನಂತರ ನಾವು ತುಂಬಾ ಹೊತ್ತು ಬೇಯಿಸಲಿಕ್ಕೆ ಆಗೋದಿಲ್ಲ. ಪನ್ನೀರ್ ಅನ್ನು ಓವರ್ ಆಗಿ ಬೇಯಿಸಿಕೊಂಡ್ರೆ ಅದು ರಬ್ಬರ್ ತರ ಆಗ್ತದೆ. ಅದಕ್ಕೋಸ್ಕರ ಈ ಗ್ರೇವಿಯನ್ನು ಮೊದಲಿಗೆ ಬೇಯಿಸಿಕೊಳ್ಳಬೇಕು. ಈ ಗ್ರೇವಿಯ ಟೆಕ್ಸ್ಚರ್ ಸಹ ತುಂಬಾ ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ನಲ್ಲಿ ಇದೆ. ಇದಕ್ಕೆ 2 ದೊಡ್ಡ ಚಮಚ ತುಪ್ಪವನ್ನು ಹಾಕಿ ಒಂದು ದೊಡ್ಡ ಚಮಚ ಕಸೂರಿ ಮೇತಿಯನ್ನು ಸ್ವಲ್ಪ ಕ್ರಶ್ ಮಾಡ್ಕೊಂಡು ಹಾಕಬೇಕು. ತುಪ್ಪ ಮತ್ತು ಕಸೂರಿ ಮೇತಿಯನ್ನು ಚೆನ್ನಾಗಿ ಬೆರೆಸಿಕೊಳ್ಳಿ. ಈ ಗ್ರೇವಿ ತುಂಬಾ ತೆಳುವಾಗಿರೋದಿಲ್ಲ, ಹೋಟೆಲ್ ಗಳಲ್ಲಿ ಇದೇ ಕನ್ಸಿಸ್ಟೆನ್ಸಿಯ ಗ್ರೇವಿ ಕೊಡೋದು. ಸೋ ಇದಕ್ಕೆ ಪನ್ನೀರ್ ಅನ್ನು ಬೆರೆಸಿಕೊಂಡು ಇದರ ಕನ್ಸಿಸ್ಟೆನ್ಸಿಯನ್ನು ನೋಡ್ಕೊಂಡ ಆಮೇಲೆ ನೀರನ್ನು ಬೇಕಾದ್ರೆ ಹಾಕೋಣ. ಈಗ ತುಂಡು ಮಾಡಿಟ್ಟುಕೊಂಡ ಪನ್ನೀರ್ ಅನ್ನು ಹಾಕಿ ನಂತರ ಚೆನ್ನಾಗಿ ಬೆರೆಸಿಕೊಳ್ಳಿ. ಇದಕ್ಕೆ ನೀರನ್ನು ಹಾಕಿಕೊಳ್ಳುವ ಮೊದಲು 2 ನಿಮಿಷ ಇದೇ ರೀತಿ ಪನ್ನೀರ್ ಅನ್ನು ಬೇಯಿಸಿಕೊಳ್ಳಿ. 2 ನಿಮಿಷದಲ್ಲಿ ಪನ್ನೀರ್ ಗೆ ಇದರ ಫ್ಲೇವರ್ ಎಲ್ಲ ಸೇರ್ಕೊಳ್ಳುತ್ತದೆ. ಮೀಡಿಯಂ ಉರಿನಲ್ಲಿ ಇದನ್ನು ಬೇಯಿಸಿಕೊಳ್ಳುತ್ತಿದ್ದೇನೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳಿ. ಇದು ತುಂಬಾ ತೆಳುವಾಗಬಾರದು, ಹಾಗಾಗಿ ನೀರನ್ನು ಹಾಕಿಕೊಳ್ಳುವಾಗ ಹದವನ್ನು ನೋಡಿಕೊಂಡು ನೀರನ್ನು ಹಾಕಿ. ನೀರನ್ನು ಹಾಕಿಕೊಂಡು ಬೆರೆಸಿಕೊಂಡ ನಂತರ ಇದರ ಟೇಸ್ಟ್ ಅನ್ನು ನೋಡಿ, ಅಗತ್ಯವಿದ್ದಲ್ಲಿ ಉಪ್ಪನ್ನು ಹಾಕಿಕೊಳ್ಳಿ. ಇದಕ್ಕೆ ಮುಚ್ಚಳವನ್ನು ಹಾಕಿಕೊಂಡು 1-3 ನಿಮಿಷ ಬೇಯಿಸಿಕೊಂಡ್ರೆ ಸಾಕು. ಈ ಗ್ರೇವಿ ಇನ್ನೂ ಪೂರ್ತಿಯಾಗಿ ರೆಡಿ ಆಗಿಲ್ಲ, ಇನ್ನೂ 2 ಸಾಮಗ್ರಿ ಹಾಕಲಿಕ್ಕೆ ಬಾಕಿ ಇದೆ. ಪನ್ನೀರ್ ಪೆಪ್ಪರ್ ಮಸಾಲ ಇದೇ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕು. ನಾವಿದರಲ್ಲಿ ಗೋಡಂಬಿಯ ಪೇಸ್ಟ್ ಅನ್ನು ಹಾಕಿರೋದ್ರಿಂದ ಟೈಮ್ ಹೋಗುತ್ತಿದ್ದ ಹಾಗೆ ಈ ಗ್ರೇವಿ ತುಂಬಾ ದಪ್ಪವಾಗುತ್ತಾ ಹೋಗುತ್ತದೆ. ಇದಕ್ಕೆ ಸ್ಲಿಟ್ ಮಾಡಿಕೊಂಡ 2 ಹಸಿಮೆಣಸನ್ನು ಹಾಕಿ 1 ಟೇಬಲ್ ಸ್ಪೂನ್ ಅಷ್ಟು ಪೆಪ್ಪರ್ ಪೌಡರ್ ಅನ್ನು ಹಾಕಿ, ಸಣ್ಣಕ್ಕೆ ಹೆಚ್ಚಿಕೊಂಡ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇವೆರಡನ್ನು ಚೆನ್ನಾಗಿ ಬೆರೆಸಿಕೊಳ್ಳಿ. ಪನ್ನೀರ್ ಪೆಪ್ಪರ್ ಮಸಾಲ ಸರ್ವ್ ಮಾಡಲಿಕ್ಕೆ ರೆಡಿಯಾಗಿದೆ. ನಾನೀಗ ಗ್ಯಾಸ್ ಅನ್ನು ಆಫ್ ಮಾಡ್ಕೊಳ್ತೇನೆ. ಈ ಗ್ರೇವಿಯನ್ನು ನೀವು ನಾನ್, ಪರೋಟ, ಕುಲ್ಚಾ, ಚಪಾತಿ, ಪೂರಿ ಜೊತೆಗೆ ಚೆನ್ನಾಗಿರ್ತದೆ. ಈ ವಿಡಿಯೋವು ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ನಮಸ್ಕಾರಗಳು.